ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನಿವಾಗ ಮಲ್ಲೇಶ್ವರದಲ್ಲಿದ್ದೀನಿ. ಇಲ್ಲಿ ಮಲ್ಲೇಶ್ವರದಲ್ಲಿ ಸ್ಟ್ರೀಟ್ ಶಾಪಿಂಗ್ ಏನೇನು ಸಿಗುತ್ತೆ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಹಬ್ಬದ ಸಮಯ ಅಂದರೆ ಶಾಪಿಂಗ್ ಸಮಯ ಕೂಡ. ಶಾಪಿಂಗ್ ಅಂದರೆ ಬೆಂಗಳೂರಲ್ಲಿ ನಮ್ಮ ತಲೆಗೆ ಬರದೆ 3-4 ಜಾಗ. ಅದರಲ್ಲಿ ಹೆಣ್ಣುಮಕ್ಕಳಿಗೆ ಫ್ಯಾಷನ್ ಹಾಗೂ ಆಕ್ಸೆಸರೀಸ್ ಸಿಗುವಂಥ ಜಾಗ ಅಂದರೆ ಮಲ್ಲೇಶ್ವರದ ಸ್ಟ್ರೀಟ್ ಶಾಪಿಂಗ್. ಈ ವಿಡಿಯೋದಲ್ಲಿ ಮಲ್ಲೇಶ್ವರ 7th ಕ್ರಾಸಲ್ಲಿ ಇರುವಂತಹ ಒಂದಿಷ್ಟು ಸ್ಟ್ರೀಟ್ ಸೈಡ್ ಶಾಪ್ ಪಾಯಿಂಟ್ಸ್ನ ಎಕ್ಸ್ಪ್ಲೋರ್ ಮಾಡೋಣ. ಬ್ರೋ ಏನಿದೆ ಪ್ರೈಸ್ ರೇಂಜು? 250 ರುಪೀಸ್. ಏನೇನು ಸಿಗುತ್ತೆ ನಿಮ್ಮಲ್ಲಿ? ಟೂ ಫಿಫ್ಟಿ ರುಪೀಸ್ ಇದು. ಏನಂತ ನಾರ್ಮಲ್ ಜಾಕೆಟ್ಸ್ ವೆಲ್ವೆಟ್ ಜಾಕೆಟ್ಸ್ ಇದು 250 ರುಪೀಸ್, ಇದು 150 ರುಪೀಸ್. ಈ ಒಂದು ಫ್ಯಾಷನ್ ಪಾಯಿಂಟ್ ರಾಮರಾಜ್ ಸ್ಟೋರ್ ಬಳಿ ಬರುತ್ತೆ, 7th ಹಾಗೂ 8th ಕ್ರಾಸ್ ಮಧ್ಯ. ಇದೊಂದು ಹಿಡನ್ ಜೆಮ್ ಅಂತಲೇ ಹೇಳ್ಬೋದು, ಯಾಕೆಂದರೆ 250 ರುಪೀಸ್ಗೆ ವೆಲ್ವೆಟ್ ಜಾಕೆಟ್ ಹಾಗೂ 150 ರುಪೀಸ್ಗೆ ನೆಟ್ಟೆಡ್ ಜಾಕೆಟ್ ಸಿಗುತ್ತೆ. ಇಷ್ಟು ಕಮ್ಮಿಗೆ ಈ ರೀತಿ ಜಾಕೆಟ್ ಸೇಲ್ ಮಾಡೋ ಇನ್ನೊಂದು ಪಾಯಿಂಟ್ ನನ್ನ ಕಣ್ಗಂತೂ ಬೀಳಿಲ್ಲ. ನಿಮಗೆ ಗೊತ್ತಿರೋ ಕಮೆಂಟ್ ಮಾಡ್ತೀನಿ. ಸ್ಟ್ರೀಟ್ ಶಾಪಿಂಗ್ ಮಾಡಿ ಮಾಡಿ ಸುಸ್ತಾಯಿತು. ಇವಾಗ ಇಲ್ಲಿ ಆಶಾ ಸ್ವೀಟ್ ಸೆಂಟರ್ಗೆ ಬಂದಿದ್ದೀವಿ, ಬಾದಾಮಿ ಹಾಲು ಕುಡಿಯೋಣ ಅಂತ. ಬಾದಾಮಿ ಹಾಲು ತೊಗೊಂಡು ಬ್ರೇಕ್ ತೊಗೊಳ್ಳೋಣ ಅಂತ ಶುರು ಮಾಡಿದ್ದು ಬರೀ ಬಾದಾಮಿ ಹಾಲಿಗೆ ನಿಲ್ಲಿಲ್ಲ. ಅದಾದ ನಂತರ ಮಲ್ಲೇಶ್ವರ 10th ಕ್ರಾಸಲ್ಲಿರುವಂತಹ ಗಿಣ್ಣುನ ಟ್ರೈ ಮಾಡಿದ್ವಿ. ಅದರ ಬೆಲೆ 30 ರೂಪಾಯಿ. ಅಜ್ಜಿ ಮಾಡಿದ ಗಿಣ್ಣು ನಾಪ್ಕ ಬರೋದಂತೂ ಖಂಡಿತ. ಅದಾದ ನಂತರ 7th ಹಾಗೂ 8th ಕ್ರಾಸ್ಗೆ ವಾಪಸ್ ಬಂದ್ವಿ. ನೋಡಿ, ಈ ಥರದ ಗ್ಲಾಸಸ್ನ ತೊಗೊಂಡೆ, ಇದು ಮತ್ತು ಇನ್ನೊಂದು ತೊಗೊಂಡೆ, ಎರಡು ಸೇರಿ 250 ರುಪೀಸ್ ಕೊಟ್ಟೆ. ಸುಮಾರು ಹತ್ರ ಆಲ್ಮೋಸ್ಟ್ 125 ರುಪೀಸ್ ಒಂದೊಂದಕ್ಕೆ. ಈ ಥರದ್ದು ಹಿಡನ್ ಜೆಮ್ಸ್ ಬಹಳಷ್ಟಿದೆ. ನಾವು ಜಾಕೆಟ್ಸ್ ನೋಡಿದ್ವಿ, ಇವಾಗ ಕುರ್ತಾಗಳು ನೋಡಿದ್ವಿ. ಬೇಸಿಕಲಿ ಹೆಣ್ಣು ಮಕ್ಕಳಿಗಂತೂ ಇಲ್ಲಿ ಸಿಕ್ಕಾಬಟ್ಟೆ ಚೆನ್ನಾಗಿದೆ. ರೈಟ್ ಫ್ರಮ್ ಬಟ್ಟೆಯಿಂದ ಹಿಡಿದು ಆಕ್ಸೆಸರೀಸಿಂದ ಹಿಡಿದು ಪ್ರತಿಯೊಂದು. ಇದೆಲ್ಲ 20 ರುಪೀಸಾ? ಎಷ್ಟು? ಓಕೆ, 50 ಯಾವುದು? ಇದೆಲ್ಲ 50 ಅದ. ಎಲ್ಲ ಶಾಪಿಂಗ್ ಮಾಡಿ ಸುಸ್ತಾದ ಮೇಲೆ ಚಾಟ್ಸ್ ಜೊತೆ ಡೇನ ಎಂಡ್ ಮಾಡೋಣ ಅಂತ ಅಂದ್ಕೊಂಡು ಮಲ್ಲೇಶ್ವರದ ಫೇಮಸ್ ಶ್ರೀ ಸಾಯಿರಾಮ್ ಚಾಟ್ಸ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ಯುನೀಕ್ ಟೈಪ್ಸ್ ಆಫ್ ಚಾಟ್ಸ್ ಸಿಗುತ್ತೆ. ನಾವು ತೊಗೊಂಡಿದ್ದು ಸಾಯಿರಾಮ್ ಚಾಟ್ಸ್ ಸ್ಪೆಷಲ್ ಅಂತ. ಅದರ ಬೆಲೆ 35 ರೂಪಾಯಿ. ನೋಡೋದಕ್ಕೂ ಹಾಗೂ ತಿನ್ನೋದಕ್ಕೂ ಎರಡು ಕೂಡ ಬಹಳ ಸೊಗಸಾಗಿತ್ತು. ನೀವು ಕೂಡ ಇಲ್ಲಿ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಹಾಗೂ ಇದೇ ಥರ ಕಂಟೆಂಟ್ಗಾಗಿ ನನಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.